ನನ್ನ ಸ್ಟೂಡೆಂಟಿಗೆ ಆ ಹುಡುಗಿಗೆ ಕಾರ್ಬನ್ ಮೊನಾಕ್ಸೈಡ್ ಪಾಯ್ಸನಿಂಗ್ ಹೆಂಗೆ ಆತಪ್ಪ ಅಂತಂದ್ರೆ ಬಿಕಾಸ್ ಆಫ್ ಗ್ಯಾಸ್ ಗೀಸರ್. ಭಾಳ ಮಂದಿ ಮನೆ ಗ್ಯಾಸ್ ಗೀಸರ್ ಯೂಸ್ ಮಾಡ್ತೀವಿ, ಖರೆ ದಿಸ್ ಮೇ ಕಾಸ್ ಸಮ್ ಸೀರಿಯಸ್ ಫೇಟಲ್ ಥಿಂಗ್ಸ್ ಅನ್ನೋದು ಭಾಳ ಮಂದಿಗೆ ಗೊತ್ತೇ ಇರೋಂಗಿಲ್ಲ. ಇದರಿಂದ ಜೀವನ ಹೋಗ್ಬೋದು ಅನ್ನೋದು ಭಾಳ ಮಂದಿಗೆ ಗೊತ್ತಿರಂಗಿಲ್ಲ. ಸೊ ಭಾಳ ಮಂದಿ ಹೇಳ್ಬೋದು, ನಮ್ಮ ಮನೆ ನಾವು 10 ವರ್ಷಗಟ್ಲೆಯಿಂದ ಗ್ಯಾಸ್ ಗೀಸರ್ ಯೂಸ್ ಮಾಡಕತ್ತೀವಿ, ನಮಗೇನೂ ಆಗಿಲ್ಲ ಅಂತಂದು. ಸೊ ಇಲ್ಲಿ 2 ಥಿಂಗ್ಸ್ ಇಂಪಾರ್ಟೆಂಟ್ ಆಗ್ತಾವೆ. ಒಂದು ಸೈಜ್ ಆಫ್ ದ ಬಾತ್ರೂಮ್. ಸೊ ಒಬ್ಬೊಬ್ಬರ ಮನೆ ಏನಾಕೈತಿ, ಸಣ್ಣ ಬಾತ್ರೂಮ್ ಇರ್ತಾವೆ, ಮ್ಯಾಗ ಸಜ್ಜೆ ಇರ್ತೈತಿ, ಅಂದರೆ ಎಟಿಕ್ ಇರ್ತೈತಿ, ಸಾಮಾನ್ಯ ಇಡಕ್ಕೆ ಒಂದು ಜಾಗ, ಅವ್ರ ಬಾತ್ರೂಮ್ ಸಣ್ಣ ಇರ್ತಾವೆ. ಆಮ್ಯಾಗ ಇನ್ನೊಂದು ಏನಪ್ಪ ಅಂದ್ರೆ ವೆಂಟಿಲೇಷನ್. ಸೊ ಎರಡೂ ಕೂಡಿದಾಗ, ಸೊ ವೆಂಟಿಲೇಷನ್ ಇರಲಾರ್ದಾಗ, ಬಾತ್ರೂಮ್ ಸಣ್ಣ ಇದ್ದಾಗ ಕಾರ್ಬನ್ ಮೊನಾಕ್ಸೈಡ್ ಪಾಯ್ಸನಿಂಗ್ ಆಗೋ ಚಾನ್ಸ್ ಭಾಳ ಇರ್ತೈತಿ. ಕಾರ್ಬನ್ ಮೊನಾಕ್ಸೈಡ್ ಪಾಯ್ಸನಿಂಗ್ ಎದಕ್ಕೆ ಡೇಂಜರಸ್? ಇದಕ್ಕೆ ನಾವು ಫಸ್ಟ್ ಇದನ್ನು ತಿಳ್ಕೊಬೇಕು. ಕಾರ್ಬನ್ ಮೊನಾಕ್ಸೈಡ್ ಪಾಯ್ಸನಿಂಗ್ ವೈ ಇಟ್ ಈಸ್ ಡೇಂಜರಸ್. ಕಾರ್ಬನ್ ಮೊನಾಕ್ಸೈಡ್ ಪಾಯ್ಸನಿಂಗ್ ಏನಾಗೈತಪ್ಪ ಅಂತಂದ್ರೆ ನಿಮ್ಮ ಬ್ರೈನ್ ಡ್ಯಾಮೇಜ್ ಮಾಡ್ಕೊತ ಹೋಗ್ತೈತಿ. ಸ್ಲೋಲಿ ನಿಮ್ಗೆ ಗೊತ್ತಾಗೋದಿಲ್ಲ. ಐ ಮೀನ್ ಈಗ ನಿಮಗೆ ಬರೀ ಕಾರ್ಬನ್ ಡೈಆಕ್ಸೈಡ್ ರೂಮ್ ತುಂಬತಪ್ಪ ಅಂದ್ರೆ ನಿಮ್ಗೆ ಸಫೋಕೇಶನ್ ಆಗ್ತೈತಿ. ಓಕೆ, ಸಫೋಕೇಶನ್ ಆದರೆ ನಿಮ್ಗೆ ಗೊತ್ತಾಗ್ತೈತಿ, ನೀವು ಹೋಗಿ ಡೋರ್ದು ತಗೋಬೋದು ಅಥವಾ ಹೊರಗೆ ಹೋಗಿ ಇದು ಮಾಡ್ಬೋದು. ಬಟ್ ಕಾರ್ಬನ್ ಮೊನಾಕ್ಸೈಡ್ ಪಾಯ್ಸನಿಂಗ್ ಹೆಂಗೆ ಆಕೈತಪ್ಪ ಅಂತಂದ್ರೆ ನಿಮ್ಗೆ ಗೊತ್ತೂ ಆಗೋದಿಲ್ಲ ನಿಮ್ಗೆ ಪಾಯ್ಸನಿಂಗ್ ಆಗತ್ತದ ಅಂತ. ನೀವು ಸ್ಟ್ರೇಟಾಗಿ ಮೂಸಿ ತಪ್ಪಿ ಬೀಳ್ತೀರಿ. ಓಕೆ, ಸೊ ಅವಾಗ ಏನಾಕೈತಿ, ಅದು ಹಂಗೆ ಗ್ಯಾಸ್ ಒಳಗೆ ಬರ್ನ್ ಹಾಕಿರ್ತೈತಿ, ಕಾರ್ಬನ್ ಮೊನಾಕ್ಸೈಡ್ ಬಿಡ್ತಿರ್ತೈತಿ, ನೀವು ಬ್ರೀದ್ ಮಾಡ್ತಿರ್ತೀರಿ, ಕೆಳಗೆ ಬಿದ್ದಿರ್ತೀರಿ. ಹೊರಗಿದ್ದವ್ರು ಏನು ಅನ್ಕೊಳ್ತಾರೆ, ಸ್ನಾನ ಮಾಡಕತ್ತಾರ ಅಥವಾ ಜಳಕ ಮಾಡತ್ತಾರ ಅಂತ ಅನ್ಕೋತಾರೆ. ನಿಮ್ಗೆ ಲ್ಯಾಶ್ ತೆಗಿಯೋಕ್ಕೂ ಆಗಂಗಿಲ್ಲ, ಚೀರಾಕೂ ಆಗಂಗಿಲ್ಲ, ಏನು ಮಾಡೋಕ್ಕೂ ಆಗೋದಿಲ್ಲ. ಸೊ ಕಾರ್ಬನ್ ಮೊನಾಕ್ಸೈಡ್ ಯಾವಾಗ ಆಕೈತಿ? ಸೊ ಯಾವಾಗಪ್ಪ ಅಂತಂದ್ರೆ ಯಾವಾಗ ವೆಂಟಿಲೇಷನ್ ಇರಂಗಿಲ್ಲ, ಅಂದ್ರೆ ಯಾವುದೋ ಒಂದು ಫ್ಯೂಲ್ ಕಡಿಮೆ ಆಕ್ಸಿಜನ್ ಒಳಗೆ ಬರ್ನ್ ಆದಾಗ ಕಾರ್ಬನ್ ಮೊನಾಕ್ಸೈಡ್ ರಿಲೀಸ್ ಆಕೈತಿ. ಆ್ಯಕ್ಚುಲಿ CO2 ರಿಲೀಸ್ ಆಗಬೇಕು. ಯಾವುದೋ ಒಂದು ಫ್ಯೂಲ್ ಕಂಪ್ಲೀಟ್ಲಿ ಕಂಬಸ್ಟ್ ಆದ್ರೆ CO2 ರಿಲೀಸ್ ಆಕೈತಿ, ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಕೈತಿ. ಬಟ್ ಯಾವಾಗ ಅದು ಪಾರ್ಷಿಯಲ್ ಅಂದ್ರೆ ಇನ್ಕಂಪ್ಲೀಟ್ ಕಂಬಷನ್ ಆಕೈತಿಲ್ಲ, ಅವಾಗ ಕಾರ್ಬನ್ ಮೊನಾಕ್ಸೈಡ್ ರಿಲೀಸ್ ಆಕೈತಿ. ಸೊ ನೀವು ಕಿಟಕಿ ಬಂದ್ ಮಾಡಿ ಬಾತ್ರೂಮ್ ಸಣ್ಣದೈತಿ, ಸೊ ಅದ ಏರದು ಹೊಳ್ಳೆ ಮುಳ್ಳೆ ಬರ್ನ್ ಆಗತ್ತಪ್ಪ ಅಂತ ಅದಕ್ಕೆ ಫ್ರೆಶ್ ಆಕ್ಸಿಜನ್ ಸಿಗೋಲ್ತು ಗ್ಯಾಸ್ ಗೀಸರಿಗೆ, ಅಂದ್ರೆ ಏನಾಕೈತಿ, ಕಾರ್ಬನ್ ಮೊನಾಕ್ಸೈಡ್ ರಿಲೀಸ್ ಆಗಿ ಚಲೋ ಆಕೈತಿ. ಅದನ್ನು ನೀವು ಬ್ರೀತ್ ಮಾಡ್ಕೋತ ಹೋಗ್ತೀವಿ. ಸೊ ನಿಮ್ಗೆ ಗೊತ್ತೂ ಆಗೋದಿಲ್ಲ. ಸೊ ಬಿ ಕೇರ್ಫುಲ್. ಯಾರ ಮನೆ ಗ್ಯಾಸ್ ಗೀಸರ್ ಐತಲ್ಲ, ಮೇಕ್ ಶ್ಯೂರ್ ದಟ್ ಇಟ್ ಈಸ್ ವೆಲ್ ವೆಂಟಿಲೇಟೆಡ್ ಆ್ಯಂಡ್ ಯುವರ್ ಬಾತ್ರೂಮ್ ಸೈಜ್ ಇಸ್ ಲಿಟಲ್ ಬಿಟ್ ಬಿಕರ್. ಥ್ಯಾಂಕ್ ಯು.